ಫ್ರೆಂಡ್ಸ್ ಪ್ಲಗ್ ಮಾಡಿದ್ದಾಯಿತು. ಈಗ ವಾಯ್ಸಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು. ಇದಕ್ಕೆ ಮುಂಚೆ ನನ್ನ ಫೋನ್ ಮೈಕಲ್ಲಿ ಮತ್ತು ಬ್ಲೂಟೂತ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮೂರ್ತಿ, ನೀವು ನೋಡ್ತಾಯಿದ್ದೀರಾ ಕನ್ನಡ ಟೆಕ್ ಇನ್ ಮೂರ್ತಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬಂದು ಒಂದು ಮೈಕ್ ಆರ್ಡ್ರ್ ಮಾಡಿದ್ದೆ. ಮೈಕ್ ಬಂದು ಬೋಯೋ M1 ಮೈಕ್ ಅಂತ. ಅದು ಇವಾಗ ಈ ವಿಡಿಯೋದಲ್ಲಿ ಬಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಅದು ಬಾಕ್ಸ್ ಬಂದು ಇದೆ ಬಂದು ಆ ಬಾಕ್ಸು. ಈ ಬಾಕ್ಸ್ ಬಂದು ನಾನು ಅಮೆಝಾನಲ್ಲಿ ಬುಕ್ ಮಾಡಿದ್ದು. ಈಗ ಬಂದು ಆಲ್ಮೋಸ್ಟ್ 3 ಡೇಸ್ ಆಯಿತು. ನಾನು ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ಇದ್ರ ಅನ್ಬಾಕ್ಸಿಂಗ್ ವಿಡಿಯೋ ಮತ್ತು ರಿವ್ಯೂ ನೋಡೋಣ ಬನ್ನಿ. ಸೊ ಇದೇ ಆ ಬಾಕ್ಸು, ಬನ್ನಿ ಓಪನ್ ಮಾಡೋಣ. ಇದರಲ್ಲಿ ಬಂದು ರೆಸಿಪ್ಟ್ ಇದೆ, ಇದು ಬಿಲ್ ಅನ್ಕೋತೀನಿ. ನಾನು ಆರ್ಡರ್ ಮಾಡಿದ ಅಡ್ರೆಸ್ಸು, ಪ್ರೈಸ್ ಎಲ್ಲ ಇದರಲ್ಲಿದೆ. ಸೊ ಇದೆ ಫ್ರೆಂಡ್ಸ್, ಅದು ಬೋಯೋ M1 ಮೈಕ್. ಬಾಕ್ಸಲ್ಲಿ ಇನ್ನೇನೂ ಇಲ್ಲ, ಖಾಲಿ ಇದೆ. ಸೈಡ್ಗಿಡೋಣ. ನೋಡಿ, ಇದ್ರ ಮೇಲೆ ಬರೆದಿದೆ ಬೋಯೋ ಮೈಕ್, ಬೋಯೋ ಬೈ M1 ಮೈಕ್ ಅಂತ. ಇದು ಮಾಡೆಲ್ ನೇಮು. ಇದರ ಸ್ಪೆಕ್ಸು ಫೀಚರ್ಸ್ ಏನು ಅಂದ್ರೆ, ಇದು ಬಂದು ಫೀಚರ್ಸು ಕ್ಲಿಪ್ ಆನ್ ಮೈಕ್ ಫಾರ್ ಸ್ಮಾರ್ಟ್ಫೋನ್, DSLR ಕ್ಯಾಂಪು ಕಾರ್ಡರ್. ಈ ಸ್ಮಾರ್ಟ್ಫೋನ್ಸ್ ಮತ್ತು DSLRಗೆಲ್ಲ ಯೂಸ್ ಮಾಡ್ಬೋದು ಈ ಮೈಕು. ಮತ್ತು ಇದು ಬಂದು ನಿಮಗೆ ಕನ್ಸಿಡರ್ ಇನ್ ಮೈಕ್ರೋಫೋನ್ಸ್ ಓನ್ಲಿ. ಓಮಿನಿ ಡೈರೆಕ್ಷನಲ್ ಕನ್ಸಿಡರ್ ಮೈಕ್ರೋಫೋನ್. ಹೈ ಕ್ವಾಲಿಟಿ ಕನ್ಸಿಡರ್ ಈಸ್ ಐಡಿಯಲ್ ಫಾರ್ ವಿಡಿಯೋ ಯೂಸರ್. ಲೋ ಹ್ಯಾಂಡ್ಲಿಂಗ್ ನಾಯ್ಸ್, ಅಂದರೆ ನಾಯ್ಸು ಕಡಿಮೆ ಮಾಡುತ್ತೆ ಅಂತೆ. ಇನ್ಕ್ಲೂಡೆಡ್ ಲೇಬಲ್ ಕ್ಲಿಪ್. ಇದು ಬಂದು ನಿಮಗೆ ಬಾಕ್ಸಲ್ಲಿ ಬರೋಕ್ಕಂಥ ಕಂಟೆಂಟ್ಸ್. LR44 ಬ್ಯಾಟ್ರಿ, ಫೋಮ್, ವಿಡ್ ಸ್ಕ್ರೀನ್, ಇದೆಲ್ಲ ಬಂದು ಬಾಕ್ಸಲ್ಲಿ ಬರೋವಂಥ ಕಂಟೆಂಟ್ಸು. ಇವು ಬಂದು ಸ್ಪೆಕ್ಸು. ಇದೇನು ಸ್ಟಿಕ್ಕರ್ ಹಾಕಿದ್ದಾರೆ. ಇದು ಬಂದು ಬೋಯೋ M1 ಮೈಕ್. MRP ಬಂದು 1650 ಇದೆ, ವಿತ್ ಇನ್ಕ್ಲೂಡೆಡ್ ಟ್ಯಾಕ್ಸು. ಬನ್ನಿ ಇದು ಓಪನ್ ಮಾಡಿ ನೋಡೋಣ. ಇದಕ್ಕೆ ಯಾವುದೇ ಸ್ಟಿಕ್ಕರ್ ಏನಿಲ್ಲ, ಡೈರೆಕ್ಟ್ ಆಗಿ ಓಪನ್ ಮಾಡೋದು. ಡೈರೆಕ್ಟ್ ತೆಗಿತಾ ಇದ್ದಂಗೆ ಒಂದು ಪೌಚ್ ಇದೆ. ಅದು ಬಿಟ್ಟರೆ ಒಳಗಡೆ ವಾರಂಟಿ ಕಾರ್ಡ್ ಇದೆ, ಮತ್ತು ಇನ್ಸ್ಟ್ರಕ್ಷನ್ ಗೈಡೆನ್ಸ್ ಒಂದಿದೆ. ಇದೆಲ್ಲ ಇನ್ಸ್ಟ್ರಕ್ಷನ್ನು, ಇದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನೋಡಿ, ಬಾಕ್ಸ್ ಹಿಂದೆಗಡೆ ಹಾಕಿರೋದು ಇಲ್ಲೂ ಮೆನ್ಷನ್ ಆಗಿದೆ. ಇದು ಬಂದು ವಾರಂಟಿ ಕಾರ್ಡು. ಮತ್ತು ಈ ಬಾಕ್ಸ್ ಸೈಡಿಗಿಟ್ಟು ಪೌಚಲ್ಲಿ ಏನಿದೆಯೋ ನೋಡೋಣ. ಫಸ್ಟ್ ತೆಗಿತಾ ಇದ್ದಂಗೆ ಮೈಕೆ ಇದೆ. ಇದು ಕೇಬಲ್ ಬಂದು ಆಲ್ಮೋಸ್ಟ್ 20 ಫೀಟ್ ಲೆಂತ್ ಇದೆ. ಅದು ಬಿಟ್ಟರೆ ಇನ್ನೇನಿಲ್ಲ ಒಳಗಡೆ. ಟ್ಯಾಗ್ ಹಾಕಿದೆ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಪೌಚ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ. ಎಲ್ಲಾದರೂ ಕ್ಯಾರಿ ಮಾಡ್ಬೇಕಂದ್ರೆ ಈ ಪೌಚಲ್ಲಿ ಹಾಕ್ಕೊಂಡು ಕ್ಯಾರಿ ಮಾಡ್ಬೋದು, ಬಾಕ್ಸ್ ಬೇಕಿಲ್ಲ. ನೋಡಿ, ಇದೇ ಮೈಕು. ಲೆಂತಿಯಾಗಿದೆ ತುಂಬಾ ವಯರು. ಇದು 3.2mm ಹೆಡ್ಫೋನ್ ಜಾಕು. ಇದು ಬಂದು ನಿಮಗೆ ಫೋನ್ಸ್ಗೆಲ್ಲ ಹಾಕ್ಕೋಬೋದು, DSLR ಎಲ್ಲದಕ್ಕೂ ಹಾಕ್ಕೋಬೋದು. ಮತ್ತು ಇದು ಬಂದು ಇದರಲ್ಲಿ ಬಂದು ಪೌಚ್ ಒಂದಿದೆ.
ಇದೇನು ಅಡಾಪ್ಟರ್ ಇದೆ. ಇದೇನಕ್ಕೆ ಅಂದರೆ ದೊಡ್ಡ ಡಿ ಜೆ ಸೌಂಡ್ಸ್ ಎಲ್ಲ ಬರುತ್ತಲ್ಲ ಅದಕ್ಕೆ ಇದು ಕನೆಕ್ಟ್ ಮಾಡ್ಕೋಬೋದು. ಇದು ಬಂದು ಕ್ಲಿಪ್ಪು, ಅಂದರೆ ಶರ್ಟ್ಸ್ಗೆ ಎಲ್ಲಾದರೂ ಕ್ಲಿಪ್ ಮಾಡ್ಕೋತೀವಲ್ಲ ಅದು. ಇದು ಬಂದು ಮೈಕಿಗೆ ಅಟ್ಯಾಚ್ ಮಾಡೋದು, ನಾಯ್ಸ್ ಎಲ್ಲ ಕ್ಯಾನ್ಸಲ್ ಮಾಡೋಕ್ಕೆ, ಅಂದರೆ ಒಳಗಡೆ ನಾಯ್ಸ್ ಹೋಗದೇ ಇರೋದಕ್ಕೆ. ಈ ಥರ ಹಾಕ್ಕೊಳ್ಳೋದು. ಕ್ಲಿಪ್ಪು ಬಂದು ಇಲ್ಲಿಗೆ ಹಾಕ್ಕೊಳ್ಳೋದು. ಈ ಥರ ಕ್ಲಿಪ್ ಹಾಕಿ ಶರ್ಟ್ ಬಟನ್ಗೆ, ಶರ್ಟ್ ಹತ್ರ ಕಾಲರ್ಗೆ ಇಲ್ಲಿ ನೆಕ್ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದಿದೆ ಇದರಲ್ಲಿ ಬ್ಯಾಟ್ರಿ. ಓಹ್, ಇದು ಬ್ಯಾಟ್ರಿನೂ ಬರುತ್ತಾ? ಬ್ಯಾಟ್ರಿನೂ ಹಾಕ್ಬಿಟ್ಟು ನೋಡೋಣ. ಇದು ರಿಮೂವ್ ಬಂದು ಇಲ್ಲಿ ಬಂದು ರಿಮೂವ್ ಮಾಡ್ಬೋದು. ಇಲ್ಲಿ ಶೆಲ್ ಹಾಕೋ ಪ್ಲೇಸ್ ಇದು ಕಾಣಿಸ್ತಾ ಇದೆಯಾ? ಶೆಲ್ ಹಾಕೋ ಪ್ಲೇಸು, ಶೆಲ್ಲು ಹಾಕಿ ನೋಡೋಣ. ಶೆಲ್ಲನ್ನು ಹಾಕಿದ್ದಾಯ್ತು. ಟೈಟ್ ಮಾಡೋಣ. ಇದರಲ್ಲಿ ಬಂದು 2 ಪೋರ್ಟ್ ಇದೆ ಆಪ್ಷನ್ನು. ಒಂದು ಮೇಲೇದು ಬಂದು ಕ್ಯಾಮ್ರಾದು, ಕೆಳಗಡೆ ಬಂದು ಸ್ಮಾರ್ಟ್ ಫೋನ್ ಯೂಸ್ ಮಾಡೋದು. ಫ್ರೆಂಡ್ಸ್, ಪ್ಲಗ್ ಮಾಡಿದ್ದಾಯಿತು. ಈಗ ವಾಯ್ಸಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು. ಇದಕ್ಕೆ ಮುಂಚೆ ನಾನು ಫೋನ್ ಮೈಕಲ್ಲಿ ಮತ್ತು ಬ್ಲೂಟೂತ್ ವೈರ್ಲೆಸ್ ಬ್ಲೂಟೂತಲ್ಲಿ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೆ. ಈಗ ಮೈಕಲ್ಲಿ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈಗ ನೀವು ಡಿಫ್ರೆನ್ಸ್ ನೋಡ್ಬೋದು. ಆ ವಾಯ್ಸ್ಗೂ ಈ ವಾಯ್ಸ್ಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ನೋಡ್ಬೋದು. ಈಗ ನಾನು ಆಲ್ರೆಡಿ ಮೈಕ್ ಬೋಯೋ M1 ಮೈಕ್ ಯೂಸ್ ಮಾಡಿ ರೆಕಾರ್ಡ್ ಮಾಡ್ತಾ ಇರೋಂಥದ್ದು ಇದು. ಸೊ ನಿಮ್ಗೆ ಏನು ಅನಿಸುತ್ತೆ ಡಿಫ್ರೆನ್ಸು ಅಂದ್ಬಿಟ್ಟು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಡಿಫ್ರೆನ್ಸು ಯಾವ ಥರ ಅನಿಸ್ತಿದೆ ಮತ್ತು ನಮ್ಮ ವೀಡಿಯೋ ಬಗ್ಗೆ ಏನು ಅನಿಸ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡಿ ಬ್ರೌಸ್ ಮಾಡ್ಬೋದು. ನೀವು ಅಮೆಝಾನಲ್ಲಿ ಸಿಗುತ್ತೆ, ಅವೈಲೇಬಲ್ ಇದೆ ಇದು. ಸೊ ಅನ್ಬಾಕ್ಸಿಂಗ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು. ಬಾಯ್. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ.